ಹಾಯ್ ಹಲೋ ಫ್ರೆಂಡ್ಸ್, ಗ್ರೀನ್ ಪ್ಲ್ಯಾಂಟ್ ಕಿಚನ್ಗೆ ಸ್ವಾಗತ. ಈಗ ನಾವು ಬಾಂಬೆ ರವಾ ಅಂದರೆ ಕರಾಚಿ ರವಾನ ಉಪಯೋಗಿಸ್ಕೊಂಡು ಇಡ್ಲಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಒತ್ತಿ, ಅದರಿಂದ ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಇರುತ್ತೆ. ಈಗ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ರವೆ 1 ಕಪ್ನಷ್ಟು ತೊಗೊಂಡಿದ್ದೀನಿ, ಮತ್ತು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ. ಈಗ ನಾವು ಹೇಗೆ ಮಾಡೋದಂತ ನೋಡೋಣ. ಒಂದು ಬೌಲ್ಗೆ 1 ಕಪ್ನಷ್ಟು ನಾವು ರವೆನ ಹಾಕ್ಕೊಂಡ್ರೆ, ಎಷ್ಟು ರವೆ ತೊಗೊಂಡಿರ್ತೀವೋ ಅದೇ ಮೆಸರ್ಮೆಂಟಲ್ಲಿ ನಾವು ಮೊಸರನ್ನ ತೊಗೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಈಗ ಮೊಸರು ಸ್ವಲ್ಪ ಹುಳಿಯಾಗೇ ಇರಬೇಕು, ಸಪ್ಪೆ ಮೊಸರಾದರೆ ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಹುಳಿ ಮೊಸರನ್ನೇ ತೊಗೊಳ್ಳಿ ಇದಕ್ಕೆ. ಈಗ ನಾವು ಕಲಸುವಾಗ ಒಂದೇ ಡೈರೆಕ್ಷನಲ್ಲೇ ಕಲಸ್ಬೇಕು. ಸುಮಾರು 1-2 ನಿಮಿಷ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ನಾವು ಕಲಸ್ಕೊಳ್ಳೋಣ. ಈಗ ನಾವು ಇಡ್ಲಿ ಮಾಡೋದಕ್ಕೆ ಮುಂಚೆನೇ ನಾವು ರವೆ ಎಲ್ಲ ನೆನೆಯಕ್ಕೆ ಹಾಕಿಲ್ಲ, ಉದ್ದಿನ ಬೇಳೆ ಎಲ್ಲ ನೆನೆಯಕ್ಕೆ ಹಾಕಿಲ್ಲ ಅಂದರೆ ದಿಢೀರಂತ ಬೆಳಗ್ಗೆ ಈ ಥರ ಇಡ್ಲಿನ ಮಾಡ್ಬೋದು. ಈಗ ಅದಕ್ಕೆ 1¼ ಕಪ್ನಷ್ಟು ನಾವು ನೀರನ್ನು ಹಾಕ್ಕೊಳ್ಳೋಣ. ನೀರು ಜಾಸ್ತಿ ಹಾಕ್ಕೋಬೇಡಿ, ಬೇಕಾದರೆ ನಾವು ಆಮೇಲೆ ಕೂಡ ನೀರು ಹಾಕ್ಕೋಬೋದು. ತುಂಬ ನೀರಾದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರಲ್ಲ. ಈಗ 1 ಕಪ್ ರವೆಗೆ 1 ಕಪ್ ಮೊಸರು ಹಾಕ್ಕೊಂಡಿರ್ತೀವಿ. ಈಗ ನಂತರ 1¼ ಕಪ್ಪಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಇನ್ನು ಅದಕ್ಕಿಂತ ಕಡಿಮೆ ಹಾಕಿದರೂ ಪರವಾಗಿಲ್ಲ, ಆಮೇಲೆ ನೋಡಿ ನೀವು ಮತ್ತೆ ಸ್ವಲ್ಪ ಹಾಕ್ಕೋಬೋದು. ಜಾಸ್ತಿ ಹಾಕ್ಕೊಂಡ್ರೆ ತೆಗಿಯೋಕ್ಕೆ ಬರಲ್ಲ ಅದಕ್ಕೋಸ್ಕರ. ಈಗ ಕೊನೆಯದಾಗಿ ಅಡುಗೆ ಸೋಡಾನ ಸ್ವಲ್ಪ ಹಾಕಿ ಚೆನ್ನಾಗಿ ಒಂದೇ ಡೈರೆಕ್ಷನಲ್ಲಿ ನಾವು ಕಲಸ್ಕೊಳ್ಳೋಣ. ಸುಮಾರು ಇದನ್ನು ಕಲಸ್ಕೊಂಡ ನಂತರ 1 ಗಂಟೆ, ನಮಗೆ ಟೈಮ್ ಇದ್ದರೆ 1 ಗಂಟೆವರೆಗೂ ಬಿಡ್ಬೋದು, ಇಲ್ಲ 1/2 ಗಂಟೆ ಆದರೂ ನಾವು ಬಿಡಲೇಬೇಕಾಗುತ್ತೆ. ಅಂದರೆ ಚೆನ್ನಾಗಿ ಬರುತ್ತೆ ಇಡ್ಲಿ, ಎಲ್ಲ ಸ್ಮೂತಾಗಿ ಬರುತ್ತೆ. ಈಗ ಇಡ್ಲಿ ಪಾತ್ರೆಗೆ ನಾವು ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಎಣ್ಣೆ ಹಚ್ಚಿದರೆ ಇಡ್ಲಿ ತೆಗೆಯೋಕ್ಕೆ ಈಸಿಯಾಗಿ ಬರುತ್ತೆ, ಹರಿದೋಗಲ್ಲ ತೆಗೆಯುವಾಗ. ಈಗ ನೋಡಿ ನೆನೆದಿದೆ, ನಾನು 1 ಗಂಟೆ ಬಿಟ್ಟಿದ್ದೀನಿ. ನಿಮ್ಗೆ ಟೈಮ್ ಇಲ್ಲ ಅಂದರೆ 1/2 ಗಂಟೆ ನೆನೆಯೋದಕ್ಕೆ ಬಿಡಿ. ಈಗ ಅದನ್ನು ಇಡ್ಲಿ ಪಾತ್ರೆಗೆ ಹಾಕ್ಕೊಂಬಿಡಿ. ಈಗ ರವೆ ಎಲ್ಲ ಹಾಕಿ ಚೆನ್ನಾಗಿ ನಮಗೆ ಆ ಸೈಜಿಗೆ ಬೇಕೋ ಆ ಸೈಜಿಗೆ ಹಿಟ್ಟು ಹಾಕ್ಕೊಳ್ಳಿ. ಹಾಕಿ ಬೇಯೋದಕ್ಕೆ ಬಿಡಿ. ಬೇಯುವಾಗ ಸುಮಾರು 10 ನಿಮಿಷ ಬೆಂದರೆ ಸಾಕು. 2 ನಿಮಿಷ ಹೈ ಫ್ಲೇಮಲ್ಲಿ ಇಡಿ. ನೀರೆಲ್ಲ ಮಳ್ತಾ ಇರಬೇಕಾದ್ರೆ 1-8 ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಇಡ್ಲಿನ ಬೇಯಿಸ್ಕೋಬೋದು. ಅಂದರೆ ಕರೆಕ್ಟಾಗಿ ಬಂದಿರುತ್ತೆ, ಹಸಿ ಹಸಿ ಆಗಿರಲ್ಲ. ಈಗ ಇಡ್ಲಿ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಸ್ಮೂತಾಗಿ ಬರುತ್ತೆ ಇಡ್ಲಿ. ನಾವು ಹುಷಾರಿಲ್ಲದೆ ಇರುವಾಗ ಹೊರಗಡೆ ತಂದು ತಿನ್ನೋದಕ್ಕಿಂತ ಈಗ ಇಡ್ಲಿಗೆ ನಾವು ಹಾಕಿಲ್ಲ ಅಂದರೆ ಬೆಳಗ್ಗೆನೇ ಈ ಥರ 1 ಕಪ್ ರವೆ ನಾವು ಉಪಯೋಗಿಸ್ಕೊಂಡು ನಾವು ಈ ಥರ ಇಡ್ಲಿ ಮಾಡಿಕೊಂಡು ತಿನ್ಬೋದು. ಮನೇಲಿ ಮಾಡಿದ್ರೆ ಹೆಲ್ತ್ಗೂ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಇಡ್ಲಿ. ತುಂಬ ಸ್ಮೂತಾಗಿ ಬರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಎಷ್ಟು ಬೇಗನೇ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.